ಮೌನದೊಳಗಿನ ಪ್ರೀತಿ. ಮಳೆ ಬೀಳುತ್ತಿದ್ದ ಆ ಸಂಜೆ ಬಸ್ ನಿಲ್ದಾಣದ ಬೆಂಚಿನ ಮೇಲೆ ಕುಳಿತಿದ್ದ ರವಿ ತನ್ನ ಕೈಯಲ್ಲಿ ಹಿಡಿದಿದ್ದ ಹಳೆಯ ಡೈರಿಯನ್ನು ನಿಧಾನವಾಗಿ ತೆರೆದ. ಆ ಡೈರಿಯ ಪುಟಗಳ ಮಧ್ಯೆ ಇನ್ನೂ ಅವಳ ವಾಸನೆ ಉಳಿದಿತ್ತು. ಅವಳ ಹೆಸರು ಅನನ್ಯ. ಅನನ್ಯ ಮಾತಾಡುತ್ತಿದ್ದರೆ ಮೌನಕ್ಕೂ ಅರ್ಥ ಬರುವಂತೆ ಇತ್ತು. ಅವಳು ನಗುತ್ತಿದ್ದರೆ ಜೀವನಕ್ಕೆ ಕಾರಣ ಸಿಕ್ಕಂಟಾಗುತ್ತಿತ್ತು. ಆದರೆ ಪ್ರೀತಿ ಎಂದರೆ ಹೇಳುವುದಲ್ಲ, ಅನುಭವಿಸುವುದು ಎಂದು ಅವಳು ನಂಬಿದ್ದಳು. ರವಿ ಎಂದೂ ತನ್ನ ಪ್ರೀತಿಯನ್ನು ಹೇಳಿಲ್ಲ. ಹೇಳಬೇಕೆಂದಾಗಲೆಲ್ಲ ಇನ್ನೊಂದು ದಿನ ಹೇಳುತ್ತೇನೆ ಎಂದು ತನ್ನ ಹೃದಯವನ್ನೇ ಮೌನಗೊಳಿಸಿದ್ದ. ಒಂದು ದಿನ ಅನನ್ಯ ದೂರ ಹೋಗುವ ದಿನ ಬಂದೇ ಬಿಟ್ಟಿತು. ನಾನು ಹೋಗ್ತೀನಿ ರವಿ. ಅವಳ ಕಣ್ಣುಗಳು ನಗುತ್ತಿದ್ದರೂ ಆ ನಗುವಿನ ಹಿಂದೆ ಒಡೆದ ಕನಸುಗಳು ಅಡಗಿದ್ದವು. ರವಿ ಏನೂ ಹೇಳಿಲ್ಲ. ಅವನ ಮೌನವೇ ಅವನ ದೊಡ್ಡ ತಪ್ಪಾಯಿತು. ವರ್ಷಗಳು ಕಳೆದವು. ಅನನ್ಯ ಮರಳಿ ಬಂದಿಲ್ಲ. ಆದರೆ ಅವಳ ನೆನಪು ಮಾತ್ರ ಪ್ರತಿದಿನ ರವಿಯ ಜೊತೆ ಬದುಕುತ್ತಿತ್ತು. ಒಂದು ದಿನ ಡೈರಿಯ ಕೊನೆಯ ಪುಟದಲ್ಲಿ ರವಿ ಊದಿದ ಸಾಲುಗಳು ಅವನ ಕಣ್ಣುಗಳನ್ನು ತೋಯಿಸಿಬಿಟ್ಟವು. ನೀನು ನನ್ನನ್ನು ಪ್ರೀತಿಸಿದ್ದೀಯಾ ಅನ್ನೋದನ್ನು ನಾನು ಪ್ರತಿದಿನ ನಿನ್ನ ಮೌನದಲ್ಲಿ ಓದಿದ್ದೇನೆ ರವಿ. ಆದರೆ ಹೇಳದೇ ಉಳಿದ ಪ್ರೀತಿ ಹೇಳಿದ ಪ್ರೀತಿಗಿಂತ ಹೆಚ್ಚು ನೋವು ಕೊಡುತ್ತದೆ. ಮಳೆಯಲ್ಲೇ ನಿಂತಿದ್ದ ರವಿ ಆಕಾಶದ ಕಡೆ ನೋಡುತ್ತಾ ಮೃದುವಾಗಿ ಹೇಳಿದ, ಈಗ ಹೇಳ್ತೀನಿ ಅನನ್ಯ, ತುಂಬ ತಡವಾಗಿ ಆದರೂ ನಿನ್ನನ್ನು ನಾನು ಇನ್ನೂ ಪ್ರೀತಿಸುತ್ತಿದ್ದೇನೆ. ಮಳೆಯ ಶಬ್ದದಲ್ಲಿ ಅವನ ಮಾತು ಕರಗಿ ಹೋಯಿತು. ಆದರೆ ಪ್ರೀತಿ ಅದು ಮೌನದಲ್ಲೂ ಜೀವಂತವಾಗಿಯೇ ಉಳಿಯಿತು. ಹೇಳಬೇಕು ಅಂದುಕೊಂಡದ್ದನ್ನು ಹೇಳಿಕೊಂಡು ಬಿಡಿ. ಇಲ್ಲದೆ ಹೋದರೆ ಕಳೆದು ಹೋದ ಮೇಲೆ ಪಶ್ಚಾತ್ತಾಪ ಪಟ್ಟಲೇ ಪ್ರಯೋಜನವಿಲ್ಲ. ಇದು ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಕಳೆದುಕೊಂಡವರೇ. ಅದಕ್ಕೆ ಪ್ರೀತಿ ಶಾಶ್ವತವಾದದ್ದು. ಅದನ್ನು ಮೌನದಿಂದ ಕಳೆದುಕೊಳ್ಳಬೇಡಿ.